ಬಲೆಯಲ್ಲಿ ಸಿಲುಕಿಸಿಕೊಳ್ಳಲು. ಓ, ಅಲ್ಲಿ ಬರ್ತಾ ಇರೋದು ಸಂತೋಷ ಕಾಣಿಸ್ತಾ ಇದೆಯಲ್ಲ. ಬರ್ಲಿ ಬರ್ಲಿ. ಥ್ಯಾಂಕ್ಸ್. ಅಂದ ಹಾಗೆ ಈ ನಿಸರ್ಗದಡಿಯಲ್ಲಿ ನೀವು ಒಬ್ಬರೇ? ಬಸ್ ಇಳಿದು ಮುಂದೆ ಹೋಗೋಣವೆಂದ್ರೆ ಈ ಪ್ರಕೃತಿಯ ಮಡಿಲನ್ನು ನೋಡಿ ನನ್ನ ಮನಸ್ಸು ಮುಂದೆ ಹೋಗಲಿಲ್ಲ ಸರ್. ಬೈ ದ ಬೈ, ಯುವರ್ ಸ್ವೀಟ್ ನೇಮ್? ಪ್ರೇಮ ಫ್ರಮ್ ಚಿತ್ರದುರ್ಗ. ಯುವರ್ ನೇಮ್ ಸರ್? ಐ ಆಮ್ ಸಂತೋಷ್. ಫ್ರಮ್ ದಿಸ್ ವಿಲೇಜ್ ಐ ಹ್ಯಾವ್ ಪಾಸ್ಡ್ ಇನ್ ಡಿಗ್ರಿ. ನೋಡಿ ಸರ್, ನಿಮ್ಮನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾನೇ ಸಂತೋಷವಾಯಿತು. ವಾಟ್ ಈಸ್ ದ ಸರ್ಪ್ರೈಸ್? ನೋಡಿ, ನಾನೊಂದು ಡ್ರಾಮಾ ಕಲಾವಿದೆ. ತುಂಬಾನೇ ಕುತೂಹಲದಿಂದ ಮುಂದಿನ ಊರಿಗೆ ಹೋಗೋಣ ಅಂದ್ರೆ ತುಂಬಾ ಹೊತ್ತಿನಿಂದ ಬಸ್ ಬರಲೇ ಇಲ್ಲ. ಸುಮಾರು 1 ಗಂಟೆಯಿಂದ ಇದೇ ಸ್ಥಳದಲ್ಲಿ ಬೊಬ್ಬು ಬಡಿದ ಕವಿಯಾಗಿ ಇರೋದಕ್ಕೆ ತುಂಬಾನೇ ಬೇಸರವಾಗ್ತಿತ್ತು. ಆದ್ರೆ ನಿಮ್ಮ ಪರಿಚಯದಿಂದ ನನ್ನ ಮನಸ್ಸಿಗೆ ಹೊಸ ಕನಸೇ ಕಂಡಂತಾಯ್ತು ಸರ್. ನೀನು ಹೇಳಿದ ಹಾಗೆ ನಾನು ಹೇಳುವುದಕ್ಕೆ ಕನ್ನಡದಲ್ಲಿ ಅಕ್ಷರಗಳೇ ಸಾಲದು. ಪ್ರಥಮವಾಗಿ ಹೇಳಬೇಕೆಂದರೆ ನೀನೊಬ್ಬ ಡ್ರಾಮಾ ಕಲಾವಿದೆ. ನಿನ್ನ ಮುಖಕ್ಕೆ ಬಣ್ಣ ಬಳಿದುಕೊಂಡು ನಾಟಕ ಹಾಡುವ ಹಾಗೆ ನನ್ನ ಜೀವನದಲ್ಲಿಯೂ ನಾಟಕ ಹಾಡಬಹುದು. ಈ ರೀತಿ ನಿರ್ಭೀತಿಯಿಂದ ನನ್ನ ಹೃದಯವನ್ನು ನಿನಗೆ ಒಪ್ಪಿಸಿದ್ದೇನೆ ಎಂದು ಹೇಳಿದ ಹೆಣ್ಣು ನೋಡಿದ್ದು ಇದೇ ಮೊದಲ ಸೇರಿ. ನೋಡಿ ಸರ್, ಜೀವನವೆನ್ನುವುದು ಒಂದು ರೀತಿ ನೀರಿನ ಮೇಲಿನ ಗುಳ್ಳೆ ಇದ್ದ ಹಾಗೆ. ಆಶಾ ಗೋಪುರಗಳ ಸರಮಾಲೆಯನ್ನೇ ತನ್ನ ಕುರಳಿಗೆ ಹಾಕಿಕೊಂಡ್ರು ಕೂಡ ಅದು ಎಂದು ಕೂಡ ಸಾಧ್ಯವಾಗೋದಿಲ್ಲ. ಇದೇ ರೀತಿ ಹೂವಿನ ಮಕರಂದವನ್ನು ತುಂಬಿ ಹೀರುವ ಹಾಗೆ ಈ ನನ್ನ ಹೃದಯದ ಕಿರಣಗಳು ನಿಮ್ಮಂತ ಹದಿಹರೆಯದ ಹುಡುಗರ ಮೇಲೆ ಬೀಳುತ್ತೆ. ದಯವಿಟ್ಟು ನೀವು ನನ್ನ ಪ್ರೀತಿಗೆ ಒಪ್ಪಿದೆ ಆದ್ರೆ ಆ ಸೂರ್ಯ ಚಂದ್ರನಂತೆ ಪ್ರಕಾಶಮಾನವಾಗಿ ಬೆಳಗಬಹುದು ತಾನೆ. ಕಡಿವಾಣವಿಲ್ಲದ ಕುದುರೆಯಂತೆ ಮುನ್ನುಗ್ಗಲು ನನಗೆ ಸರಿಯಲ್ಲ. ನಾನು ಜೀವನದಲ್ಲಿ ದೊಡ್ಡ ವಿದ್ಯಾವಂತನಾಗಿ ಡಾಕ್ಟರೇಟ್ ಪಡೆದು ಈ ದೇಶಕ್ಕೆ ಕೀರ್ತಿ ತರಬೇಕೆಂದಿದ್ದೇನೆ. ಪ್ರೇಮ ಜಾಲದಲ್ಲಿ ಸಿಲುಕಿ ದಡ ಸೇರುವುದು ತುಂಬಾ ಕಠಿಣವಾಗುತ್ತದೆ. ನೋಡಿ ಸರ್, ಈ ಪ್ರೀತಿ ಅನ್ನೋದು ಕೂಡ ಒಂದು ರೀತಿ ಡಾಕ್ಟರೇಟ್ ಇದ್ದಾಗಿದೆ. ಒಂದು ಯಶಸ್ವಿ ಪುರುಷನ ಹಿಂದೆ ಒಂದು ಸ್ತ್ರೀ ಇದ್ದೇ ಇರ್ತಾಳೆ. ಆ ಶಕ್ತಿಯೇ ಈ ಪ್ರೇಮ. ರೋಮಿಯೋ ಜೂಲಿಯಟ್, ಲೈಲಾ ಮಜ್ನು ಇವರದ್ದೆಲ್ಲ ಅವರ ಪ್ರೇಮ ತಾನೆ. ಅವರ ಪ್ರೀತಿಯಲ್ಲಿ ನಮ್ಮ ಪ್ರೇಮ ಕೂಡ ಇರಲಿ. ಐ ಲವ್ ಯು ಸಂತೋಷ್, ಐ ಲವ್ ಯು. ದೇವಸ್ಥಾನಕ್ಕೆ ಕಾಲಿಡುವೆ ಮುನ್ನವೇ ಪ್ರಸಾದ ಸಿಕ್ಕಿತು ಎಂದರೆ ಬೇಡ ಎನ್ನುವುದು ನನ್ನ ಮೂರ್ಖತನ. ನನ್ನ ಜೀವನದ ಮೊದಲ ಮನೆ ಕಟ್ಟಲು ನೀನೇ ಹಡಿಗಲ್ಲು. ಐ ಲವ್ ಯು ಪ್ರೇಮ, ಐ ಲವ್ ಯು.